ಎಸ್ ಯುವತಿ ಬೆಂಗಳೂರಿನಲ್ಲಿ ಇದ್ದಾಳೆ ಕೋರ್ಟ್ ಅನುಮತಿ ಕೊಟ್ಟ ತಕ್ಷಣ ಯುವತಿ ಹಾಜರಾಗ್ತಾಳೆ ಸಿಡಿ ಲೇಡಿ ಪರ ವಕೀಲ ಜಗದೀಶ್ ಹೇಳಿಕೆ ಡೆಪ್ಯೂಟಿ ರಿಜಿಸ್ಟ್ರಾರ್ ಕಚೇರಿಗೆ ತೆರಳಿದ ಜಗದೀಶ್ ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ ವಿಚಾರಣೆ ಆರಂಭ ಆಗಲಿದೆ ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ ವಿಚಾರಣೆ ಆರಂಭ ಆಗಲಿದೆ ಸಿಡಿ ಲೇಡಿ ಪರ ವಕೀಲ ಜಗದೀಶ್ ಹೇಳಿಕೆ ಸಿಡಿ ಲೇಡಿ ಪರ ವಕೀಲ ಜಗದೀಶ್ ಅವರು ಕೂಡ ಡೆಪ್ಯೂಟಿ ರಿಜಿಸ್ಟ್ರಾರ್ ಚೇಂಬರ್ ಅಲ್ಲಿ ಇದ್ದಾರೆ ಈಗ ಡೆಪ್ಯೂಟಿ ರಿಜಿಸ್ಟ್ರಾರ್ ಚೇಂಬರ್ ನಲ್ಲಿ ಕಬನ್ ಪಾರ್ಕ್ ಪೊಲೀಸ್ ಇನ್ಸ್ಪೆಕ್ಟರ್ ಮಾರುತಿ ಜೊತೆಗೆ ಎಸಿಪಿ ಕವಿತಾ ತನಿಖಾಧಿಕಾರಿ ಈ ಹೆಣ್ಣುಮಗಳು ವಿಚಾರಣೆ ಆರಂಭವಾಗುವಂತ ಎಲ್ಲಾ ಸಾಧ್ಯತೆ ಇದೆ ಕೋರ್ಟ್ ಅನುಮತಿ ಕೊಟ್ಟರೆ ಆ ಕ್ಷಣ ಮಾತ್ರದಲ್ಲಿ ಆಕೆ ಹಾಜರಾಗ್ತಾಳೆ ಅನ್ನುವಂತದ್ದು ಹಾಗಿದ್ದರೆ ಹೆಣ್ಣುಮಗಳು ಬೆಂಗಳೂರಿನಲ್ಲೇ ಇದ್ದಾಳ सीडी लेडी के बिग शॉक कोट्टा एसआईटी जड्ज युवती हेलिके के एसआईटी असमाधान युवती हेलिके दाखल आक्षेपण सलिसलु एसआईटी सिद्धतेयन्न माड्कोंडिदे डेप्यूटी रिजिस्ट्रार बळी याके एसआईटी तनिखाधिकारी मत्तु कबन पार्क पोलीस इन्स्पेक्टर मारुति जोतेगे हेण्णुमगळ पर वकील जगदीश याकिदारे अन्नोदु वेरी इंपार्टेंट याकेंतंद्रे ಮತ್ತೊಂದು ಕಡೆ ಯುವತಿ ಹೇಳಿಕೆ ದಾಖಲಿಸಲು ಆಕ್ಷೇಪಣೆ ಸಲ್ಲಿಸಲು ಕೂಡ ಎಸ್ಐಟಿ ಸಿದ್ಧತೆಯನ್ನ ಮಾಡ್ಕೊಂಡಿದೆ ಹಿಯರಿಂಗ್ ಟೈಮ್ ಅಲ್ಲಿ ಮ್ಯಾಜಿಸ್ಟ್ರೇಟ್ ಎದುರು ಕಾನೂನು ಅಸ್ತ್ರವನ್ನ ಮುಂದಿಡುತ್ತೆ ಎಸ್ಐಟಿ ನೇರವಾಗಿ ಜಡ್ಜ್ ಎದುರು ಸಿಡಿ ಲೇಡಿ ಹೇಳಿಕೆ ನೀಡುವಂತಿಲ್ಲ ಅಂತ ಹೇಳಿ ತನಿಖಾ ಜಡ್ಜ್ ಗೆ ಮನವರಿಕೆ ಮಾಡಿಕೊಡುವಂತ ಪ್ರಯತ್ನವನ್ನ ಮಾಡುತ್ತೆ ತನಿಖಾಧಿಕಾರಿ ಇಲ್ಲದೆ ಹೇಳಿಕೆ ನೀಡಲು ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತ ಹೇಳುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ 1999 ರಲ್ಲಿ ಒಡಿಶಾದಲ್ಲಿ ನಡೆದಂತ ಒಂದು ಪ್ರಕರಣವನ್ನ ಉಲ್ಲೇಖಿಸುತ್ತೆ ಮ್ಯಾಜಿಸ್ಟ್ರೇಟ್ ಗೆ ಮನವರಿಕೆ ಯತ್ನವನ್ನ ಎಸ್ಐಟಿ ಮಾಡಬಹುದು ಎಸ್ಐಟಿ ತನಿಖಾರಿ ಎಸ್ಐಟಿ ತನಿಖಾಧಿಕಾರಿ ಎದುರೆ ಎಸ್ಐಟಿಯ ತನಿಖಾಧಿಕಾರಿ ಎದುರೆ ಯುವತಿ ಅಂದ್ರೆ ಸಾಮಾನ್ಯವಾಗಿ ತನಿಖಾಧಿಕಾರಿಗಳು ಇಂತ ಪ್ರಕರಣಗಳಲ್ಲಿ ಕೋರ್ಟ್ ಮುಂದೆ ಅಥವಾ ಈ ರೀತಿ ಹೇಳಿಕೆಯನ್ನ ದಾಖಲಿಸಿಕೊಳ್ಳೋದಕ್ಕೆ ತನಿಖಾಧಿಕಾರಿಗಳೇ ಕರ್ಕೊಂಡು ಬರ್ತಾರೆ ಅವರ ಹಾಜರಿ ಇರ್ತಾರೆ ಆದರೆ ಆ ಹೇಳಿಕೆ ಕೊಡುವಂತ ಸಂದರ್ಭದಲ್ಲಿ ತನಿಖಾಧಿಕಾರಿ ಇಲ್ಲದೆ ಇರಬಹುದು ಆದರೆ ಆ ಪ್ರೊಸೀಜರ್ ಆ ರೀತಿ ಮೆಥಡಿಕಲಿ ಆ ರೀತಿ ಆಗಿರುತ್ತೆ ಆದರೆ 21 ವರ್ಷದ ಹಿಂದಿನ ವರಿಷಾದ ಪ್ರಕರಣವನ್ನ ಅಂದ್ರೆ ಕೊಲೆ ಹಲ್ಲೆ ಆರೋಪದ ಪ್ರಕರಣ ಅದು ಅದನ್ನ ಈ ಅತ್ಯಾಚಾರ ಪ್ರಕರಣಕ್ಕೆ ಹೋಲಿಸಿ ನೋಡೋಕೆ ಆಗುತ್ತಾ ಅನ್ನುವಂತ ಪ್ರಶ್ನೆಗಳು ಕೂಡ ಉದ್ಭವ ಆಗುತ್ತೆ ಅದಕ್ಕೆಲ್ಲ ಇತಿಶ್ರೀ ಹಾಡಬೇಕಾಗಿರೋದು ಕೋರ್ಟ್ ರವಿ ನಮ್ಮೊಂದಿಗೆ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿದ್ದಾರೆ ಎಸ್ ರವಿ ಬಹಳ ಕುತೂಹಲಕಾರಿ ಘಟ್ಟ ಅವಾಗಲೂ ಮಾತಾಡಿದ್ವಿ 21 ವರ್ಷದ ಹಿಂದಿನ ಒಂದು ಪ್ರಕರಣವನ್ನ ಮ್ಯಾಜಿಸ್ಟ್ರೇಟ್ ರ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಎಸ್ಐಟಿ ಮಾಡುತ್ತೆ ಒಂದು ವೇಳೆ ಎಸ್ಐಟಿ ಮಾತನ್ನ ಮ್ಯಾಜಿಸ್ಟ್ರೇಟ್ ಕೇಳಿಸಿಕೊಂಡು
ತನಿಖಾಧಿಕಾರಿ ಸಮ್ಮುಖದಲ್ಲೇ ಅಥವಾ ಎಸ್ಐಟಿ ಮುಂದೆ ಹಾಜರಾಗಿ ಬೇರೆ ಬೇರೆ ಇದರಿಂದ ಲಾಭ ನಷ್ಟಗಳು ಏನೇನು ಅಂತ ಜಯಪ್ರಕಾಶ್ ಲಾಭ ನಷ್ಟ ಅನ್ನುವಂತಹ ವಿಚಾರಕ್ಕಿಂತ ತನಿಖೆಯ ಮಟ್ಟ ಮತ್ತು ತನಿಖೆಯ ದಿಕ್ಕು ಯಾವ ರೀತಿ ಸಾಗ್ತಾ ಇದೆ ಅನ್ನೋದು ಸಾಕಷ್ಟು ಮುಖ್ಯ ಅನ್ಸುತ್ತೆ ಯಾಕಂದ್ರೆ ಇಲ್ಲಿ ನನಗಾಗ್ಲೇ ಹೇಳಿದಂತೆ ಕೊಲೆ ಮಾಡಿ ನಾಳೆ ಬೆಳಗ್ಗೆ ಆರೋಪಿಗಳು ನೇರವಾಗಿ ನ್ಯಾಯಾಧೀಶರ ಮುಂದೆ ಹೋಗಿ ನಾನು 164 ಸ್ಟೇಟ್ಮೆಂಟ್ ಅನ್ನು ಕೊಡ್ತೀನಿ ಅಂತ ಹೇಳಿ ಜೊತೆಗೆ ಕಳ್ತನ ಮಾಡಿ ಹೋಗ್ಬಿಟ್ಟು ನಾನು ಕಳ್ತನನೇ ಮಾಡಿಲ್ಲ ಅಂತ ಹೇಳಿ ನ್ಯಾಯಾಧೀಶರ ಮುಂದೆ ಹೇಳೋದು ಸೋ ಈ ರೀತಿಯಂತಹ ಅಭ್ಯಾಸಗಳು ನಿರಂತರವಾಗಿ ಈ ಪ್ರಕರಣವನ್ನು ಗ್ರೌಂಡ್ ಅಂದ್ರೆ ಈ ಪ್ರಕರಣವನ್ನ ಮುಂದೆ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಹಂತ ಹಂತವಾಗಿ 164 ಅನ್ನು ಬಳಕೆ ಮಾಡುವಂತ ಸಾಧ್ಯತೆ ಹೆಚ್ಚಾಗ್ತಿರುವಂತದ್ದು ಯಾಕಂದ್ರೆ ಯಾರದೋ ಒಬ್ಬ ಗಣ್ಯರದು ವಿಡಿಯೋ ಮಾಡ್ಕಂತಾರೆ ಬ್ಲಾಕ್ ಮೇಲ್ ಮಾಡ್ತಾರೆ ಅವರು ಹಣ ಕೊಡ್ತಿದ್ದಂತ ಸಂದರ್ಭದಲ್ಲಿ ಅವರ ಮೇಲೆ ರೇಪ್ ಕೇಸ್ ಆಗ್ತಾರೆ ಸೋ ಆ ಸಂದರ್ಭದಲ್ಲಿ ಬ್ಲಾಕ್ ಮೇಲ್ ಮಾಡಿದವರು ಯಾರು ಅಂತ ಹೇಳಿ ಗೊತ್ತಾಗಲ್ಲ ಈ ಯುವತಿನೇ ನೇರವಾಗಿ ಹೋಗಿ 164 ಮಾಡ್ತೀನಿ ಅಂದ್ರೆ ಮುಂದಿನ ದಿನಗಳಲ್ಲಿ ನಡೆಯುವಂತಹ ವಿದ್ಯಮಾನಗಳನ್ನು ನಾನು ಇಲ್ಲಿ ಉಲ್ಲೇಖ ಮಾಡುತ್ತಿರುವಂತದ್ದು ಸೋ ಹೀಗಾಗಿ 164 ಕೊಡೋಕ್ಕಿಂತ ಮುಂಚೆ ಸಾಕಷ್ಟು ವಿವೇಚನಾ ಅಧಿಕಾರವನ್ನು ಮತ್ತೆ ಒಂದಷ್ಟು ಗ್ರೌಂಡ್ಸ್ ಅನ್ನು ಕೂಡ ಯಾವುದೇ ನ್ಯಾಯಾಧೀಶರು ಪರಿಗಣನೆ ಮಾಡ್ಕೊಂತಾರೆ ಯಾಕಂದ್ರೆ ಯಾವುದೇ ಒಂದು ಆದೇಶ ಕೊಡುವಂತಹ ಸಂದರ್ಭದಲ್ಲಿ ಗ್ರೌಂಡ್ಸ್ ಸಾಕಷ್ಟು ಮುಖ್ಯ ಯಾಕಂದ್ರೆ ಈ ಹಿಂದೆ ಯಾರಾದರೂ ನ್ಯಾಯಾಧೀಶರು ಇಂತಹ ಆದೇಶಗಳನ್ನು ಇಂತಹ ತೀರ್ಪುಗಳನ್ನು ಕೊಟ್ಟಿದ್ದಾರಾ ಅನ್ನುವಂತಹ ಗ್ರೌಂಡನ್ನು ಇಟ್ಕೊಂಡೆ ಮುಂದಿನ ತನಿಖೆಯ ಹಾದಿ ಮತ್ತು ಮುಂದಿನ ಆದೇಶದ ಹಾದಿಗಳು ಕೂಡ ಸಾಕುವಂತ ಯಾಕಂದ್ರೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಿರುವಂತಹ ಸಂದರ್ಭದಲ್ಲಿ ಈಗ ಬಂದಿರುವಂತ ಒಂದು ಮಾಹಿತಿ ಪ್ರಕಾರ 1ನೇ ಎಸ್ಎಂಎಂ ಹಾಲ್ಗೆ ಪ್ರವೇಶ ಪಡೆದಿದ್ದಾರೆ ಎಲ್ಲರೂ ಕೂಡ 1ನೇ ಎಸ್ಎಂಎಂ ಹಾಲ್ಗೆ ಅಲ್ಲಿ ಬಹುಶಃ ಮ್ಯಾಜಿಸ್ಟ್ರೇಟ್ ಏನು ಹೇಳ್ತಾರೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಒಂದು ಕಡೆ ಎಸ್ಐಟಿ ಇಂದ ಯುವತಿ ಹೇಳಿಕೆಗೆ ಆಕ್ಷೇಪಣೆ ಮತ್ತೊಂದು ಕಡೆ ಮತ್ತೊಂದು ಕಡೆ ಹೇಳಿಕೆಯನ್ನು ದಾಖಲಿಸಿಕೊಳ್ಳುವಂತ ಮನವಿಯನ್ನು ವಕೀಲರು ಮಾಡುವಂತ ಸಾಧ್ಯತೆ ಇದೆ ಎಸ್ ರವಿ ಮುಂದುವರಿಸಿ ಅಜಯ್ ಪ್ರಕಾಶ್ ಯಾವುದೇ ಒಂದು ಆದೇಶವನ್ನು ಕೊಡೋ ಸಂದರ್ಭದಲ್ಲಿ ನ್ಯಾಯಾಧೀಶರು ಸಾಕಷ್ಟು ಗ್ರೌಂಡ್ಸ್ ಅನ್ನು ಪರಿಗಣನೆ ಮಾಡ್ತಾರೆ ಉದಾಹರಣೆಗೆ ಮನುಷ್ಯರ ಮೂಲಭೂತ ಹಕ್ಕುಗಳು ಅಥವಾ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಆದೇಶವನ್ನು ಕೊಡುವಂತಹ ಸಂದರ್ಭದಲ್ಲಿ ಕೇರಳ ವರ್ಸಸ್ ಕೇಶವಾನಂದ ಭಾರತಿ ಸ್ವಾಮೀಜಿ ಅವರ ಪ್ರಕರಣ ಏನಿದೆ ಇದನ್ನು ಆಧಾರ ಮಾಡಿಟ್ಕೊಂಡು ಆದೇಶಗಳನ್ನು ಮಾಡ್ತಾರೆ ಸೋ ಇಲ್ಲೂ ಕೂಡ ಈ ಒಂದು ಆದೇಶ ಮಾಡೋದಕ್ಕೆ ಒಂದು ಗ್ರೌಂಡ್ಸ್ ಕೂಡ ಬೇಕಾಗುತ್ತೆ ಸೋ ಈ ಹಿನ್ನೆಲೆಯಲ್ಲಿ ಎಸ್ಐಟಿ ಅಧಿಕಾರಿಗಳು 164 ಸ್ಟೇಟ್ಮೆಂಟ್ ಏನಿದೆ ಆ ಸ್ಟೇಟ್ಮೆಂಟು ಸಂವಿಧಾನದ ಮಟ್ಟಿಗೆ ಮತ್ತು ಯಾವುದೇ ತನಿಖಾಧಿಕಾರಿಗೆ ತನ್ನ ತನಿಖೆಯನ್ನು ಮಾಡೋದಕ್ಕೆ ಆ ಹೇಳಿಕೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ ಸೋ ಹೀಗಾಗಿ ಈ ಹೇಳಿಕೆಯನ್ನು ತಾವು ಅನುಮತಿ ಕೊಡೋದು ಬಿಡೋದು ತಮ್ಮ ವಿವೇಚನೆಗೆ ಬಿಟ್ಟಿದ್ದು ಆದರೆ ಕೊಡುವುದಕ್ಕಿಂತ ಮುಂಚೆ ಮುಂದಿನ ದಿನಗಳಲ್ಲಿ ಆಗ್ತಿರುವ ಆಗಬಹುದಾದಂತಹ ಪರಿಣಾಮಗಳನ್ನು ಸಂಬಂಧಪಟ್ಟಂತಹ ನ್ಯಾಯಾಧೀಶರ ಗಮನಕ್ಕೆ ತರುವಂಥದ್ದು ಎಸ್ಐಟಿ ಅಧಿಕಾರಿಗಳಿಗೆ ಬಿಟ್ಟದ್ದು ಸೊ ಹೀಗಾಗಿ ಅವರು 1999ರಲ್ಲಿ ನಡೆದಂತಹ ಒಂದು ಕೊಲೆಯತ್ನದ ಪ್ರಕರಣದಲ್ಲಿ ಅದೇ ರೀತಿ ಆರೋಪಿಗಳು ನೇರವಾಗಿ ಒಂದು ಟೀಮ್ ಮೇಲೆ ಅಟ್ಯಾಕ್ ಮಾಡ್ತಾರೆ ಅವರು ಅಟ್ಯಾಕ್ ಮಾಡ ಆರೋಪಿಗಳೇನು ಮಾಡ್ತಾರೆ ನೇರವಾಗಿ ನ್ಯಾಯಾಧೀಶರ ಮುಂದೆ ಹೋಗಿ ನಾವು 164ರ ಅಡಿ ಹೇಳಿಕೆಯನ್ನು ದಾಖಲು ಮಾಡ್ಕೊತೀವಿ ಅಂತಾರೆ ಸೊ ಈ ಸಂದರ್ಭದಲ್ಲಿ ನ್ಯಾಯಾಧೀಶರು ಕೂಡ ಅನುಮತಿಯನ್ನು ಕೊಡ್ತಾರೆ ಅದಾದ ಬಳಿಕ ಪುರುಷೋತ್ತಮಪುರ ಪೊಲೀಸ್ ಠಾಣೆಯಲ್ಲಿ ಆ ಒಂದು ಪ್ರಕರಣ ಒರಿಸ್ಸಾದಲ್ಲಿ ದಾಖಲಾಗಿರುತ್ತೆ ಅಲ್ಲಿರುವಂತಹ ತನಿಖಾಧಿಕಾರಿಗಳು ತಮ್ಮ ಮುಂದೆ ಅಪೀಲಾದಂತಹ ಆರೋಪಿಗಳೇನಿದ್ದಾರೆ ಅವರೇ ಈ ಒಂದು ಪ್ರಕರಣದಲ್ಲಿ ನೇರವಾದಂತಹ ಆರೋಪಿಗಳು ಸೊ ಹೀಗಾಗಿ ತಾವು ಕೊಟ್ಟಂತಹ 164 ಸ್ಟೇಟ್ಮೆಂಟ್ಗೆ ಅನುಮತಿ ಏನಿದೆ ಅದನ್ನು ಕೊಡಬೇಡಿ ಅಂತಾರೆ ಅಂದರೆ ಇಲ್ಲಿ ಕಳ್ಳರೇ ಹೋಗಿ ನೇರವಾಗಿ ನ್ಯಾಯಾಧೀಶರ ಮುಂದೆ ನಾನು 164 ಸ್ಟೇಟ್ಮೆಂಟ್ ಕೊಡ್ತೀನಿ ಅನ್ನುವಂತಹ ಬೇಸು ಕೇರಳ ಒರಿಸ್ಸಾ ಪ್ರಕರಣದಲ್ಲಿರುವಂಥದ್ದು ಈ ಒಂದು ಪ್ರಕರಣ ಈ ಒಂದು ಆದೇಶವನ್ನು ಮುಂದೆ ಇಟ್ಕೊಂಡು ಎಸ್ಐಟಿ ಅಧಿಕಾರಿಗಳು ನ್ಯಾಯಾಧೀಶರ ಗಮನವನ್ನು ಸೆಳೀತಾ ಇದ್ದಾರೆ ಮುಂದಿನ ದಿನಗಳಲ್ಲಿ 164 ಸ್ಟೇಟ್ಮೆಂಟು ಯಾವ ರೀತಿ ಪರಿಣಾಮ ಬೀರುತ್ತೆ ನಾಳೆ ದಿನಗಳಲ್ಲಿ ಎಲ್ಲರೂ ಕೂಡ ಕಳ್ಳತನ ಮಾಡ್ತಾರೆ ದರೋಡೆ ಮಾಡ್ತಾರೆ ಕೊಲೆ ಮಾಡ್ತಾರೆ ಅತ್ಯಾಚಾರ ಮಾಡ್ತಾರೆ ಸೊ ನೇರವಾಗಿ ಹೋಗಿ ನ್ಯಾಯಾಧೀಶರ ಮುಂದೆ ನಾನು 164 ಸ್ಟೇಟ್ಮೆಂಟ್ ಕೊಡ್ತೀನಿ ಅಂದಾಗ ಯಾವ ರೀತಿ ಪರಿಣಾಮ ಆಗುತ್ತೆ ಅನ್ನೋದನ್ನು ವಿವರವಾಗಿ ಹಂತ ಹಂತವಾಗಿ ಎಲ್ಲವನ್ನೂ ಕೂಡ ನ್ಯಾಯಾಧೀಶರ ಗಮನಕ್ಕೆ ತಂದಿದ್ದಾರೆ ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಹೈ ಪ್ರೊಫೈಲ್ ಕೇಸ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಆರೋಪಿ ಸಾಕಷ್ಟು ಪ್ರಭಾವಿಯಾಗಿರುವಂತಹ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಯನ್ನು ಕೂಡ ಬದಲಾವಣೆ ಮಾಡಲಾಗಿದೆ ಒಬ್ಬ ಮಹಿಳಾ ತನಿಖಾಧಿಕಾರಿ ಎಸಿಪಿ ಕವಿತಾ ಎನ್ನುವರನ್ನು ಈಗ ತನಿಖಾಧಿಕಾರಿಯಾಗಿ ನೇಮಕ ಮಾಡಲಾಗಿರುವಂಥದ್ದು ತಮಗೆ ಸಂಪೂರ್ಣವಂತಹ ರಕ್ಷಣೆಯನ್ನು ಕೊಡ್ತೀವಿ ಜೊತೆಗೆ ತಮ್ಮ ಕುಟುಂಬಸ್ಥರ ಹೇಳಿಕೆಯನ್ನು ಕೂಡ
ನ್ಯಾಯಾಧೀಶರ ಗಮನಕ್ಕೆ ಕೂಡ ತಂದಿರೋದು. ಯಾಕಂದ್ರೆ ತನ್ನ ತಂದೆ ತಾಯಿ ಕೂಡ ನೆನ್ನೆ ಬೆಳಗಾಂಲ್ಲೂ ಕೂಡ ಹೇಳಿದ್ದಾರೆ, ಮೊನ್ನೆ ಎಸ್ಐಟಿ ವಿಚಾರಣೆ ಸಂದರ್ಭದಲ್ಲೂ ಕೂಡ ನಾವು ಭದ್ರವಾಗಿದ್ದೇವೆ, ಮತ್ತೊಬ್ಬರ ಕಪಿ ಮುಷ್ಟಿಯಲ್ಲಿ ನಮ್ಮ ಮಗಳಿದ್ದಾಳೆ, ಅವಳಿಗೆ 4-5 ದಿನ ಫ್ರೀ ಬಿಡಿ, ಆ ನಂತರ ಯಾವುದೇ ರೀತಿಯಂತಹ ಹೇಳಿಕೆಯನ್ನು ಪಡೆಯೋದಕ್ಕೆ ತವೆಲ್ಲರೂ ಕೂಡ ಅನುಮತಿ ಕೊಡಬೇಕಾಗುತ್ತೆ. ಈ ರೀತಿಯಂತಹ ಅಂಶಗಳನ್ನು ಕೂಡ ಎಸ್ಐಟಿ ಅಧಿಕಾರಿಗಳು ನ್ಯಾಯಾಧೀಶರ ವಿವೇಚನೆಗೆ ತಂದಿರುವಂಥದ್ದು. ಸೋ ಹೀಗಾಗಿ ಈಗ ಯಾವ ರೀತಿಯಂತಹ ಆದೇಶ ಹೊರಗಡೆ ಬೀಳುತ್ತೆ ಅನ್ನೋದು ಸಾಕಷ್ಟು ಪ್ರಮುಖವಾದಂಥದ್ದು. ಯಾ ಥ್ಯಾಂಕ್ ಯು ನಿಮ್ಮೆಲ್ಲರ ಮಾಹಿತಿಗಾಗಿ. ಬಹಳ ಮುಖ್ಯವಾಗಿ ಕೆಲವು ಪಾಯಿಂಟ್ಗಳನ್ನು ಹೇಳ್ತಾ ಹೋದ್ರೆ, ಯಾವತ್ತೂ ಕೂಡ ಒಂದು ನ್ಯಾಯಾಲಯ ಕೆಲವು ಆದೇಶಗಳನ್ನು ಕೊಡುವಂಥ ಸಂದರ್ಭದಲ್ಲಿ, ತೀರ್ಪನ್ನು ಕೊಡುವಂಥ ಸಂದರ್ಭದಲ್ಲಿ ಈ ಹಿಂದೆ ನಡೆದಂಥ ಪ್ರೆಸಿಡೆನ್ಸ್ಗಳನ್ನು ಹೇಳುತ್ತೆ. ಜಡ್ಜ್ ಎದುರು ಯುವತಿ ಹೇಳಿಕೆಗೆ ಎಸ್ಐಟಿ ಆಕ್ಷೇಪಣೆ ಸಲ್ಲಿಕೆ, ಜಡ್ಜ್ ಎದುರು ಯುವತಿ ಹೇಳಿಕೆಗೆ ಎಸ್ಐಟಿ ಆಕ್ಷೇಪಣೆ ಸಲ್ಲಿಕೆ. 1999ರ ಒರಿಸ್ಸಾ ಪ್ರಕರಣವನ್ನು ಉಲ್ಲೇಖಿಸಿ, ತನಿಖಾಧಿಕಾರಿ ಇಲ್ಲದೆ ಈ ರೀತಿ ಏಕಾಏಕಿ ಆಕೆ ವಕೀಲರ ಮುಖಾಂತರ ಬಂದು ಹೇಳಿಕೆಯನ್ನು ದಾಖಲಿಸಿಕೊಳ್ಳೋಕ್ಕಾಗೋದಿಲ್ಲ, ಇದನ್ನು ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನು ಎಸ್ಐಟಿ ಮಾಡ್ತಾ ಇದೆ. ಎಸ್ಐಟಿ ಆಕ್ಷೇಪಣೆ ಇದೆ ಅನ್ನುವಂತ ಸುದ್ದಿಯನ್ನ ಪ್ರಪ್ರಥಮವಾಗಿ ಬ್ರೇಕ್ ಮಾಡಿದ್ದೆ ನಿಮ್ಮ ಏಷ್ಯಾನೆಟ್ ಸುವರ್ಣ ನ್ಯೂಸ್. ಇಲ್ಲಿ ತನಕ ಎಲ್ಲೂ ಇರಲಿಲ್ಲ ಈ ಸುದ್ದಿ, ಎಸ್ಐಟಿ ಆಕ್ಷೇಪಣೆಯನ್ನ ಸಲ್ಲಿಸುತ್ತೆ ಅಂತೇಳಿ. ಆ ಹೆಣ್ಣುಮಗಳು ಬರ್ತಾಳೆ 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 ಅಂತಿತ್ತು, ಆದ್ರೆ ಯಾಕೆ ಡಿಲೇ ಆಗ್ತಾ ಇದೆ? ಕಾರಣ ಇಷ್ಟೇ, ಆಕ್ಷೇಪಣೆಯನ್ನು ಎಸ್ಐಟಿ ಸಲ್ಲಿಸಿತ್ತು. ಕೇವಲ ಆಕ್ಷೇಪಣೆ ಮಾತ್ರವಲ್ಲ, ಒರಿಸ್ಸಾ ಪ್ರಕರಣವನ್ನ ಗಮನದಲ್ಲಿಟ್ಟುಕೊಂಡು ಒರಿಸ್ಸಾ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿ ಜಡ್ಜ್ ಎದುರು ಮನವರಿಕೆ ಮಾಡಿಕೊಡುವಂತಹ ಪ್ರಯತ್ನವನ್ನ, ಅಲ್ಲಿ ನಡೆದಂತ ಪ್ರಕರಣದಲ್ಲಿ ಜೋಗೇಂದ್ರ ನಾಹಕ್ ಮತ್ತು ಒರಿಸ್ಸಾ ಸರ್ಕಾರದ ಪ್ರಕರಣವನ್ನ ಉಲ್ಲೇಖ ಮಾಡುತ್ತೆ. ಅಲ್ಲೂ ಕೂಡ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹೋಗಿ ಈ ರೀತಿ ಹೇಳಿಕೆಯನ್ನು ದಾಖಲಿಸಿಕೊಳ್ಳುವಂತ ಸಂದರ್ಭದಲ್ಲಿ ಅಲ್ಲಿಯ ಪೊಲೀಸರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ ಆದೇಶದ ಮೇರೆಗೆ ಹೈಕೋರ್ಟ್ ಆದೇಶ ಮಾಡುತ್ತೆ. ಆಗ ಹೈಕೋರ್ಟ್ ಆದೇಶ ಮಾಡಿ ಲಾಯರ್ ವಾಪಸ್ ಬಂದಿದ್ದಾರೆ ಜಗದೀಶ್. ನೋಡೋಣ ಏನ್ ಹೇಳ್ತಾರೆ, ವೆರಿ ಇಂಪಾರ್ಟೆಂಟ್. ತನಿಖಾಧಿಕಾರಿ ಅನುಮತಿ ಇಲ್ಲದೆ ಹೇಳಿಕೆ ದಾಖಲಿಸುವಂತಿಲ್ಲ, ಸಾಧಾರಣವಾಗಿ ಪ್ರೊಸೀಜರ್ ಇರೋದು ಹಾಗೆ. ಹೇಳಿಕೆಯನ್ನು ದಾಖಲಿಸ್ಕೋಬೇಕು ಅಂತಂದರೆ ತನಿಖಾಧಿಕಾರಿಗಳು ಬಂದು ಜಡ್ಜ್ ಮುಂದೆ ಆ ರೀತಿಯ ಹೇಳಿಕೆಯನ್ನು ದಾಖಲಿಸ್ಕೊಳ್ತಾರೆ. ಒಮ್ಮೆ ಆ ಹೇಳಿಕೆ ದಾಖಲಾದ ನಂತರ ಮತ್ತೆ ಅದನ್ನು ಬದಲಾಯಿಸುವುದಕ್ಕೆ ಅವಕಾಶ ಇರೋದಿಲ್ಲ. ಈ ರೀತಿ ಕೂಡ ಬಹಳಷ್ಟು ಚರ್ಚೆಗಳಾಗ್ತಾ ಇತ್ತು, ಇದೆಯಾ ಮತ್ತೊಂದು ಹೇಳಿಕೆಯನ್ನು ಕೊಡಬಹುದಾ, ಅದು ಸುಳ್ಳಾಗಿದ್ರೆ ಏನು ಮಾಡೋದು, ಇಂಥದೆಲ್ಲ ಚರ್ಚೆಗಳು ನಿನ್ನೆಯಿಂದ ನಡೀತಾ ಇದೆ. ತನಿಖಾಧಿಕಾರಿ ಅನುಮತಿ ಇಲ್ಲದೆ ಹೇಳಿಕೆ ದಾಖಲಿಸುವಂತೆ ಎಸ್ಐಟಿ ಆಕ್ಷೇಪಣೆಯನ್ನು ಸಲ್ಲಿಸಿದ್ದು, ಆಕ್ಷೇಪಣೆ ಸಲ್ಲಿಸುತ್ತೆ ಅನ್ನುವಂತ ಆಕ್ಷೇಪಣೆ ಸಲ್ಲಿಸುತ್ತೆ ಅನ್ನುವಂತ ಸುದ್ದಿಯನ್ನ ಮೊದಲು ಬ್ರೇಕ್ ಮಾಡಿದ್ದೆ ಈಶಾನ್ಯ ಸುವರ್ಣ ನ್ಯೂಸ್. ಅಲ್ಲಿಗೆ ಬಹಳ ದೊಡ್ಡ ಟ್ವಿಸ್ಟ್. ಮತ್ತೊಂದು ಮಾಹಿತಿ ಪ್ರಕಾರ ಜಗದೀಶ್ ಆ ಹೆಣ್ಣು ಮಗಳ ಪರ ವಕೀಲ ಜಗದೀಶ್ ಅಲ್ಲಿದ್ದಾರೆ, ಆದರೆ ಐಒ ತನಿಖಾಧಿಕಾರಿ ಇನ್ನೂ ಕೂಡ ಬಂದಿಲ್ಲ. ಒಂದು ವೇಳೆ ತನಿಖಾಧಿಕಾರಿ ಇಲ್ಲದೆ ನೇರವಾಗಿ ತಮ್ಮ ಹೇಳಿಕೆಯನ್ನು ದಾಖಲಿಸಿಕೊಂಡ್ರೆ ಅದಕ್ಕೆ ಅವಕಾಶ ಇದೆಯಾ ಇಲ್ವಾ, ಇಂಥ ಅನೇಕ ಪ್ರಶ್ನೆಗಳು ಕಾಡ್ತಾ ಇದೆ. ಎಸಿಎಂಎಂ ಕೋರ್ಟ್ ಸುತ್ತ ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ಆ ಹೆಣ್ಣುಮಗಳ ದೂರನ್ನ ಆಧಾರವಾಗಿಟ್ಟುಕೊಂಡು ತನಿಖಾಧಿಕಾರಿಯನ್ನಾಗಿ ಎಸಿಪಿ ಕವಿತಾ ಅವರನ್ನು ಕೂಡ ನೇಮಿಸಲಾಗಿದೆ. ಎಸ್ಐಟಿ ಆಕ್ಷೇಪ ನೋಡಿ, ವೆರಿ ಕ್ಲಿಯರ್ ಆಗಿದ್ದದ್ದು ತನಗೆ
ಒಂದನೇ ಎಸಿಎಂಎಂ ಕೋರ್ಟ್ ಗೆ ಇದು ಶಿಫ್ಟ್ ಆಗಿದೆ ಸಿಡಿ ಲೇಡಿ ಕೇಸ್ ಒಂದನೇ ಎಸಿಎಂಎಂ ಕೋರ್ಟ್ ಗೆ ಪ್ರಕರಣ ವರ್ಗಾವಣೆಗೊಂಡಿದೆ ಒಡಿಶಾ ಹೈಕೋರ್ಟ್ ಆದೇಶ ಪರಿಶೀಲಿಸುತ್ತಾ ಇರುವ ವಕೀಲ ಜಗದೀಶ್ ಇನ್ನು ಕೂಡ ತನಿಖಾಧಿಕಾರಿ ಬಂದಿಲ್ಲ ಅನ್ನುವಂತ ಒಂದು ಮಾಹಿತಿ ಬರ್ತಾ ಇದೆ ಒಡಿಶಾ ಹೈಕೋರ್ಟ್ ಆದೇಶ ಅದನ್ನ ಇಟ್ಟುಕೊಂಡು ಎಸ್ಐಟಿ ಆಕ್ಷೇಪಣೆಯನ್ನು ಸಲ್ಲಿಸಿದೆ ಅಂದ್ರೆ ಸಲ್ಲಿಸಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮನವರಿಕೆ ಮಾಡಿಕೊಡ್ತಾ ಇದೆ ಅಲ್ಲೇನಾಗಿತ್ತು ಅಂತಂದ್ರೆ ಇಂತದೇ ಒಂದು ಪ್ರಕರಣ ಆಗುತ್ತೆ ಆದ್ರೆ ಹಲ್ಲೆ ಮತ್ತು ಕೊಲೆ ಕೇಸ್ನ ಪ್ರಕರಣ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ತಮ್ಮ ಹೇಳಿಕೆಯನ್ನು ದಾಖಲಿಸಿಕೊಳ್ಳೋದಕ್ಕೆ ಅಲ್ಲಿ ಮುಂದಾಗ್ತಾರೆ ಆಗ ಅಲ್ಲಿಯ ಪೊಲೀಸರು ಒಡಿಶಾ ಪೊಲೀಸರು ಇದಕ್ಕೆ ಅನುಮತಿ ಇಲ್ಲ ಅಂತ ಹೇಳ್ತಾರೆ ಅನುಮತಿ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ನೇರವಾಗಿ ಹೈಕೋರ್ಟ್ ಮೊರೆ ಹೋಗ್ತಾರೆ ಹೈಕೋರ್ಟ್ ಆದೇಶ ಕೊಡುತ್ತೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಗೆ ಈ ರೀತಿ ನೀವು ಹೇಳಿಕೆಯನ್ನು ದಾಖಲಿಸಿಕೊಳ್ಳುವಂತಿಲ್ಲ ಎಸ್ ರವಿ ಇದೀಗ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿದ್ದಾರೆ ರವಿ ಒಂದು ಕಡೆ ಹೇಳಿಕೆ ದಾಖಲಾಗಬೇಕು ಅನ್ನುವಂತದ್ದು ಹೆಣ್ಣುಮಗಳ ಪರ ವಕೀಲರು ಮತ್ತೊಂದು ಕಡೆ ಎಸ್ಐಟಿ ಆಕ್ಷೇಪಣೆ ಇಲ್ಲಿ ಪ್ರಶ್ನೆ ಇರುವಂತದ್ದು ಬ್ರೇಕಿಗಿಂತ ಮೊದಲು ಎಸ್ಐಟಿ ಮೇಲೆ ನಂಬಿಕೆ ಇಲ್ಲ ಅಂತ ಹೆಣ್ಣುಮಗಳು ಹೇಳಿರೋ ಕಾರಣದಿಂದಾಗಿ ಕೋರ್ಟ್ ಯಾವ ತೀರ್ಮಾನಕ್ಕೆ ಬರಬಹುದು ಈ ಪ್ರಶ್ನೆಗೆ ಉತ್ತರ ಬೇಕಾಗಿದೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್